ಬರೀ ಗೌಡ್ರೇಣ ಗೌಡ್ರೇಣ ಅಂತ ಗೌಡ್ರೇಣದಾಗ ಸಾಯ್ತೀರಿ ನೀವು. ಅತ್ತನ್ ಬಿಟ್ಟು ಬೇರೆ ಗತಿಲ್ಲ ನಿಮಗೆ. ಅತ್ತೇನು ದೊಡ್ಡಿದಾನು? ನಾವಂತ್ರ ಬರ್ಗಲ್ಲ. ನೀವು ಬೇಕಾದ್ರೆ ಅವ್ರಿ ಗೌಡ್ರನ್ ಮನೆಗೆ. ಅವ ಯಾವಾದ ಗೌಡ್ ಬರ್ಲಿ ಅವ ಮನೆ ಮುಂದ ನಾವು ನೋಡ್ತೀವಿ ಅವನ್ ಕೈನ. ಕೊಟ್ಟಿರೋ ಒಂದಿಷ್ಟ್ ರೊಕ್ಕಕ್ಕ ಜೀವನ ಪೂರ್ತಿ ದುಡಿಬೇಕಂತ ನಾವು ಕೊಡ್ತೀವಿ ಅವನಿಗೆ. ಬಂದ್ ದುಡ್ತೆ ನನ್ನ ಮನ್ಯಾಗ. ಗೌಡ ಗೌಡ್ಸಿದ್ ದರ್ಬಾರ್ ಏನಿದ್ರು ಅವ್ರ ಮನೆಗ್ ಅದು ಕಂಡ್ ಕಂಡರ್ ಮನೆಗ್ ಅಲ್ಲ. ನಾವು ದುಡೋದ್ರಿಂದ ಆತಗೆ ಎಲ್ಲಾರು ಗೌಡ ಅಂತಾರ. ನಾವ್ ಇರಲಿಲ್ಲ ಅಂದ್ರೆ ಆತಗೆ ಯಾರು ಗೌಡ ಅಂತಾರ? ಆತನ ಯಾರ ಮೂಸ್ ನೋಡ್ತಾರ? ಗೌಡ ಅಂದ್ರೆ ಏನ್ ಬೇರೆ ಇರ್ತಾನು? ನಮ್ಮಂಗ ಇರ್ತಾನ. ನಮ್ಮಂಗಲ್ದ ಕೊಂಬಂದಿರ್ತಾವ ನಾವ್ಗ. ಕೊಂಬಂದ್ರ ಆ ಕೊಂಬನ್ ಹೆಂಗ್ ಮುರಿದ್ ಕುಂಡಿಸ್ಬೇಕಂತ ಗೊತ್ತಾಯ್ತು ನಮಗೆ. ನನ್ನ ಪೂಜ್ಯ ತಂದೆ ತಾಯಿಯವರಾದ ಶ್ರೀ ಇಸಾಕಪ್ಪ ಕೊಟ್ನೇಕಲ್ ಮತ್ತು ಶ್ರೀಮತಿ ಯಲ್ಲಮ್ಮ ಇವರ ಆಶೀರ್ವಾದದೊಂದಿಗೆ ನನ್ನ ಋಣ ಕಥೆಯಾಧಾರಿತ ಗೌಡ್ರ ಋಣ ಎಂಬ ಕಿರುಚಿತ್ರಕ್ಕೆ ಅವಿನಾಶ್ ಚವಾಣ ಇವರು ನಿರ್ದೇಶನ ಮಾಡಿದ್ದಾರೆ. ಅದೊಂದು ಪುಟ್ಟಹಳ್ಳಿ. ಅಲ್ಲಿ ವಾಸವಿರುವ ಈರಪ್ಪ ಮತ್ತು ಅಮರಮ್ಮ ದಂಪತಿಗೆ ಇಬ್ಬರು ಮಕ್ಕಳು. ದೊಡ್ಡವಳು ರೇಣುಕಾಳನ್ನು ಊರಲ್ಲಿಯೇ ಬಿಟ್ಟು ಚಿಕ್ಕ ಮಗು ಪರಶುರಾಮನನ್ನು ಕಟ್ಟಿಕೊಂಡು ಶಂಕರ ಗೌಡರ ಹೊಲಕ್ಕೆ ಹೋಗುವುದು ಇವರ ಕಾಯಕ. ಅಂದು ಈರಪ್ಪ ತನ್ನ ಮದುವೆಗೆಂದು ಸಾಲ ತೆಗೆದುಕೊಂಡ. ಆ ಸಾಲವನ್ನು ತೀರಿಸುವ ಸಲುವಾಗಿ ಇವತ್ತಿಗೂ ಗೌಡರ ಮನೆಯ ಜೀತದಾಳು ಈ ಕುಟುಂಬ. ಅನ್ನ ತೊಟ್ಲ ಕಟ್ಟಿ ಹುಡುಗನ ಹಾಕಿ ಬಾ, ಅಲ್ಲಿ ಗಡಗಡ ಬೀಜ ಊರ್ಬೇಕ ಗೊತ್ತಾಗೈತಿ. ಅತ್ತಾಗಿ ಜಲ್ಲಿ ಗಳೆ ಹುಡ್ಕೊಂಬಾ, ಈ ಗೌಡ್ ಬಂದ್ರು ಒಟ್ಟ ಅಂತ ಮತ್ತಾಗ ಹೋಗಿ ನೀನ್ ತೊಟ್ಲ ಕಟ್ಟಿ ಹಾಕಿ ಬಾ, ನಾ ಗಳೆ ಹುಡ್ಕೊಂಡ್ ಬರ್ತೀನಿ. ಹೇ ಚಲುವ ರಾಮ. ಏನವ ಎಷ್ಟೊತ್ತಿಗೆ ಬರೋದು ಹೊಲಕ್ಕ? ಶಂಕರ ಗೌಡನಿಗೆ ತನ್ನ ಹೊಲ ಮನೆ ಕೆಲಸವೇ ಹೊರತು ಅವರನ್ನೆಂದು ಮೈಲಿಗೆಯಾಗುತ್ತದೆ ಎಂದು ಮುಟ್ಟುತ್ತಿರಲಿಲ್ಲ. ಯಾಕೆಂದರೆ ಕೆಳವರ್ಗದಿಂದ ಬಂದ ಜನ ಎನ್ನುವ ಭಾವನೆ ಈ ಶಂಕರ ಗೌಡನಿಗೆ. ವಿಪರ್ಯಾಸ ಅಂದರೆ ಏನೂ ಅರಿಯದ ಆ ಮುಗ್ಧ ಮಗುವಿನ ಸೀರೆ ಬಟ್ಟೆಯಿಂದ ಕಟ್ಟಿದ ತೊಟ್ಟಿಲನ್ನು ಮುಟ್ಟದ ಈ ಶಂಕರ ಗೌಡ ಕಟ್ಟಿಗೆಯ ಕೋಲಿನ ಸಹಾಯದಿಂದ ಮಗುವಿನ ಜೋಳಿಗೆ ತುಗುತ್ತಿರುತ್ತಾನೆ. ಕಾಲ್ಗೆಲ್ಲ ಮೊನ್ನೆ ಕೊಳ್ಬೇಡ ಸಾಣೆ ಸಾಣೆ ಸುಮ್ಮನೆ ಕೈ ಬಿಡಪ್ಪ, ಇದನ್ನ ಕೈ ಬಿಡು. ಸುಣ್ಣ ಮಕ್ಕ ಯಪ್ಪ ಸಾಣೆ ಸುಣ್ಣ ಮಕ್ಕ ಇಳ್ಸು ಮಕ್ಕ ಬಿಡಿ ಅಪ್ಪ ಸುಣ್ಣ ಮಕ್ಕ ಯಪ್ಪ ಸುಣ್ಣ ಮಕ್ಕ ಇಳ್ ಮಕ್ಕ ಹೊಡೆದು ಬಿಡ್ಲಾನ ಬೇಸಿ ಅನ್ನ ಸರಿ ಕಟ್ಟಕ್ ಬರ್ಗಲ್ಲ ನನ್ ಹಾಗ ಬಂದ್ ಬಿಡ್ತಾಳ. ಹುಡ್ಗಿ ಏನಾರ ಆಗಿದ್ರೆ ಎತ್ತಿ ಇವತ್ ನಿನಗ ಏನಾಗಿಲ್ಲ. ಆಳ ಬಾಯಕ್ಕೂ ಕಸರು ಕೈತ ಅಷ್ಟ. ಆ ಕಸರು ನೀನ್ ತಿನ್ನ ಹರವಾಗತ್ ನಿನಗ. ಕಟ್ಟಿಂದೇ ನೋಡ್ಬೇಕ ಅದನ್ನ ಬಗನ. ಹುಡ್ಗಿ ಏನಾರ ಆಗಿದ್ರ ಮೆಲ್ಲಕ್ ಮಾತಾಡು ಅನ್ಸ. ಹುಡುಗ ಬಾಯ್ ತಕ್ಕಂದ್ ಹಾಗ ಬಂದ್ ಬಿಡ್ತಾಳ. ದೇವ್ ಬಂದಂಗ ಹಿಂದಿಂದ ಇದ ಮಾಡ್ತೀರ? ಇವತ್ತು ಕೆಲಸ ಕೆಲಸ ಮಾಡ್ತೀರ? ಎತ್ ನೋಡ್ರಿ ದಿನ ಏನ್ರ ಒಂದ್ ಇದ್ದ ನಿಮ್ದು. ಏನ್ ಯಾರು ಹೇಳಲ್ಲ ಅಂತ ಮಗನ ಹಿಡಿದ್ರೇನ? ಕೆಲಸ ಮಾಡ್ರಿ ಮೊದಲ. ಏಯ್ ಗೊತ್ತಾತ್ ಬಾ, ಒಚ್ಚ ಬಾ ಅದನ್ನ. ಇಟತ್ತನ ಹೇಳಿದ್ರೆ ಖಬರ್ ಇಲ್ಲ ನೋಡಿ ನಿನ್ಗೆ. ಗಡಗಡ ಬಾ. ಗೌಡರ ಜೀತದಲ್ಲಿ ಕಾಲ ಕಳೆದ ಈರಪ್ಪನ ಮಕ್ಕಳು ಕೆಲ ವರ್ಷಗಳ ನಂತರ ಬೆಳೆದು ನಿಲ್ಲುತ್ತಾರೆ. ರೇಣ ಎದ್ದೇಳೆ ಓದ್ತಾತಲ್ಲ ಈಗ. ಆಮೇಲೆ ಗೊಡ್ಸೇನ್ ಬಾಯಿ ಬಂದಂಗ್ ಬೈತಾಳ. ಎದ್ದೇಳೆ ಜಲ್ದಿ ಪರಿಸೆ ಇಲ್ಲ ಮಕ್ಕಿ ಮಾಡಕ್ ಬಿಡುಗಲ್ಲ. ಏನಿಲ್ಲ ಗಡಗಡ ತೊಳ್ಕೊಬೇ ಅದೇನ್ ತೊಳ್ಕೊಂತ ಹೋಗಂಬ. ನಡಿ ನಡಿ ಜಲ್ದಿ ಜಲ್ದಿ ನಡಿ. ಏನ್ ತಡ ಮಾಡಿ ಬರಾಕತ್ತಿರಲ್ಲ? ಇವತ್ತೇನ್ ಕೆಲಸ ಐತೆ ಅನ್ಕಂದ್ರೆ ಇಲ್ಲ ಅನ್ಕಂದ್ರಿ. ನಿನ್ ಸ್ವಲ್ಪ ಹೊಲ್ದಾಗ ಕೆಲ್ಸ ಬಾಳ ವಜ್ಜೆ ಆಗ್ಬಿಡ್ತಲ್ಲ, ಮುಖ್ಯಲ್ಲ ಬ್ಯಾನ್ ಆಗ್ಬಿಡುತ್ತೆ. ಅದಕ್ಕೊಂದು ಬಾರಿ ಕಡಿದ್ ಕಟ್ಟಿ ಹಾಕಿರ್ ನೋಡಲ್ಲಿ ಹೊಲ್ದಾಗ. ಹೋಗ್ರಿ ಕೆಲ್ಸ ಮಾಡಿ ಹೋಗ್ರಿ.
ದನ ಸರಿ ಕಟ್ಟಿರಲ್ಲ ಹ್ಞೂ ಕಟ್ಟಿ ತಗರಿ ನೀನು ಮುಂಜಾನೆ ಮಾಡಿದ ಹಂಗ ಐತಿ ಮನೆಗೆ ಹೋಗಿ ಊಟ ಮಾಡ್ರಿ ಆಯ್ತು ಹೋಗ್ರಿ ಜಲ್ದಿ ಹೊಲ್ಕೋಗ್ರಿ ನಿಮ್ ಗೊಡ್ಸೇ ನೀ ಬಾಳ ಒಳ್ಳೆ ಕೇದಾಳ ಏನಾರು ಉಳ್ಳೆ ಅಂಬ ಕೊಡ್ತಾಳ ಏನ್ ಅಡಿಗೆ ಮಾಡಾರ ಬೇಡ ಇದ್ರಾಗ ಸ್ವಲ್ಪ ಉಂಡು ಹೊಲ್ಕೊಯ್ಬಿಡ್ರಿ ಅಲ್ ಬೇ ಅವ್ರ ಮನೆಗೆ ಸಾಮಾನ ಎಲ್ಲ ಅದಾವ ಇಲ್ಲಿ ಇಂಥದ್ರಾಗ ಹಾಕೊಡ್ತಾರಲ್ಲ ದೊಡ್ಡವ್ರೆಲ್ಲ ಅಂಥದ್ರಾಗ ಹಾಕೊಡ ನಾವು ನಾಳೆ ಅವ್ರಕಿನ್ನ ದೊಡ್ಡವ್ರ ಹಾಕಿವಲ್ಲ ಅವ್ರಿಗೆ ಚಲೋ ಸಾಮಾನ್ಯಾಗ ಹಾಕೊಡೋಣ ಬರ್ಸಿ ಎತ್ತ ಹೋದ ಅವು ಇಟ್ಟು ಉಣ್ತಿದ್ದ ಇಲ್ಲ ಊರಾಗ ಆಡ್ತಿರ್ತಾನ ಬಿಡು ಎಲ್ಲಾರ ಗಡಗಡ ಉಂಡ್ರ ಹೊಲ್ದಕ್ಕೆ ಹೋಗ್ಬೇಕು ನಿನ್ನೆ ಕೆಲಸ ಆಗಿಲ್ಲ ಅಂತ ಗೌಡ ಭೇದನ ದಿನ ದನ ದುಡ್ಡಂಗ್ಬಿಡು ಆ ತರಕ್ ಬೈತೀನಪ್ಪ ಏ ಸಾಕು ಸುಮ್ಮನೆ ಇರ್ಬೇಕು ಯಾವಾಗಾರ ನೋಡ ನಡ್ಬರ್ಕ್ ಮಾತಾಡಲಾರ್ದ ನಿಧಾನ ಆಗಲ್ಲ ಅಲ್ಲ ನಿನಗೆ ಇವತ್ತು ನಾ ಕೆಲ್ಸಕ್ಕೆ ಬರ್ಗಲ್ಲ ನಮ್ಮ ಕೈಯೆಲ್ಲ ಬ್ಯಾನೆ ಆಗ್ಬಿಟ್ಟಿ ನೀವು ಆಟ ಹೋಗ್ರಿ ಮೊಮ್ಮದ ಮಲ್ಗೆ ಹಿಂಗಂದ್ರೆ ಹೆಂಗ ಹೇಳಾರ್ದ ಕೇಳಾರ್ದ ಕೆಲಸ ಬಿಟ್ರೆ ಗೌಡ ಸುಮ್ಮನೆ ಇರ್ತಾನ ನಾವ್ ಹಿಂಗ್ ಮಾಡೋದ್ ನೋಡಿ ಮದುವೆಗಿಸ್ಕೊಂಡ್ ಸಾಲ ಹೊಳ್ಳಿ ಕೊಡಂತ ಬಂದು ಮನೆ ಮುಂದೆ ನಿಂತ್ಕಂದ್ರ ಏನ್ ಮಾಡೋಣ ಹೇಳ ನಮ್ಗೇನು ಕಷ್ಟ ಆಗ್ಲಿ ದುಡಿದು ನಾವು ಗೌಡ್ರೇನ ತೀರ್ಸಾನ ಅವ್ರ ಮನೆ ಕೆಲಸ ಬಿಟ್ರ ಬ್ಯಾರೆ ನಮ್ಗೆ ಏನ್ ಗತಿ ಐತಿ ಹೇಳ ಅದು ಏನೇ ಯಾಕಾಗ್ಲಿ ಗಡಗಡ ನೀ ಉಂಡು ಬುತ್ತಿ ಕಡಿಯಂ ಬಾ ಹನ್ನೆರಡು ಮಾತಾಡ್ಕೊಂತ ಕುಂದ್ರು ಬೇಡ ಮನ್ಯಾಗ ಎಲ್ಲ ಕಾಲೆಗೆ ತಡಿಗೆ ಮಾಡಕ ಏನಿಲ್ಲ ಹೋದವ್ರು ಸಹ ಮಳೆ ಆಗಿಲ್ಲ ಅಂತ ಗೌಡ್ರು ಏನು ನಮ್ಗ ಜಾಸ್ತಿ ಕೊಟ್ಟಿಲ್ಲ ಇದ್ದಿದ್ ನಾ ಹಂಗ ಸ್ವಲ್ಪ ಸ್ವಲ್ಪ ಹಾಕ್ಯಂತ ಮಾಡ್ಕೊಂತ ಹೋಗು ಮಳಿ ಬಂದಿಲ್ಲ ಅಂದ್ರೆ ಅವ್ರ ಎಲ್ಲಿಂದ ತಂದು ಕೊಡ್ತಾರೆ ಹೇಳ ಮುಂದೆ ಮಳಿ ಚಲೋ ಆತ ಅಂದ್ರೆ ತಾವ ಕೊಡ್ತಾರ ಅವಾಗ ಮಾಡ್ಕೊಂಡು ಉಣ್ಣಕ್ ಬರ್ತಾರ ಇವತ್ತು ಹಬ್ಬ ಐತಿ ಹೊಲ್ದಾಗ ಏನು ಕೆಲಸ ಇಲ್ಲ ಹೊಲಕ್ಕೆ ಹೋಗಿ ಒಂದು ಬಂಡಿ ಹುಲ್ಲು ಹಾಕೊಂಡು ಬರ್ರಿ ದಿನ ಹೇಳ್ತೇನಪ್ಪ ಹೊಲಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರುವ ಹೊತ್ತಿನಾಗ ಒಂದು ತಲೆ ಮೇಲೆ ಒಂದು ಗಂಟು ಹುಲ್ಲು ತಗೊಂಬರ್ರಿ ಅಂತ ಹೇಳಿ ಸ್ವಲ್ಪ ದಣ್ಕೊಂಬಿಟ್ಟಿರ್ತೀವಲ್ ದಣಿ ಹಾ ಇದೊಂದು ಕಲ್ತಿರಿ ಯಾವಾಗ ಕೇಳಿದ್ರೆ ಅನ್ಕೊಂಡಿರ್ತೀನಿ ಅಂತ ಅನ್ಕೊಂಡಿರ್ತೀನಿ ಗಡಗಡ ಹೋಗ್ರಿ ಹೊತ್ತಾಗತ್ತೆ ಜಲ್ದಿ ತಗೊಂಡ್ ಬರ್ರಿ ಗಡಗಡ ಹೋಗ್ರಿ ಆಯ್ತು ತಗೋರಿ ಹೋಗಿ ಬರ್ತೀವಿ ಏನ್ ಮಾಡಕತ್ತಿ ಕಾಣವಲ್ದಾನಿ ಏನ್ ಮಾಡಕತ್ತಿ ಅಂತ ಅದೆಲ್ಲ ಇರ್ಲಿ ಗೌಡ್ರು ಹೊಲಕ್ ಹೋಗಿ ಒಂದ್ ಬಂಡಿ ಉಲ್ಲಾಕ್ಯಮ ಅಂತ ಹೇಳ್ಯಾರ ಅವ್ನ ಒಳಕಿಟ್ಟು ಗಡಗಡ ಬಾ ಅಲ್ಲ ನಿಂಗ್ ತಿಳಿಯೋದಾರ ಹೆಂಗ್ ತೀತೈತಿ ಊರ್ ಮಂದಿ ಎಲ್ಲ ಹಬ್ಬ ಹಬ್ಬ ಅಂತ ಹಬ್ಬ ಮಾಡ್ತಾರ ನಾವಂತ್ರ ಹಬ್ಬ ಮಾಡಲ್ಲ ಒಂದಿನಾರ ಮನೆಗ್ ಇರೋನ್ ಗೌಡ್ರ ಮನೆಗ್ ಹಬ್ಬ ಮಾಡ್ತಾರ ಬಾ ಅಲ್ಲಿ ಇಸ್ಕೊಂಬಂದ್ ಉಣ್ಣಕ್ ಬರ್ತ ಹೊಲ್ದಕ್ ಹೋಗಿ ಜಲ್ದಿ ಉಲ್ಲ ಇಟ್ಕೊಂಬರಮ್ಮ ಕೊಡ್ತಾರ ಅಲ್ಲಿ ಅವ್ನ ಗಡಗಡ ಒಳಕಿಟ್ಟು ಬಾ ಆ ಹುಡ್ರನ್ ಕರ್ಕಮ್ಮ ಅವನ ಎದ್ದೇಳಬೇ ಬಹಳ ಏಟಾಗೈತೆ ನೀವ ನಮ್ಮ ಮನೆ ಬರನೇ ಹಿಂಗಾಗಿ ಗೊತ್ತಾಗವ ಪರ್ಷ ಎದ್ದೇಳಪ್ಪ ಸರ್ಕಯ್ಯಪ್ಪ ನೋಡಣ ಸುಮ್ನಿರೋ ಆ ರೇಣವ ಸುಮ್ನಿರೋ
ಏನಾಗಲು ವರ್ಷ ಬೇಸ್ ಮಗ ವರ್ಷ ಮೆಲ್ಲಕ ಹಳ್ಳು ಪಳ್ಳು ಹತ್ತಿವ ಅರೆ ಇಷ್ಟೆಲ್ಲ ಗಾಯ ಆದ್ರೂ ಕೆಲಸ ಮಾಡ್ತಾ ಇದಾರಲ್ಲಪ್ಪ ಅಂತ ಅನ್ಕೊಂಡ್ರ ಆದ್ರೆ ಇವರು ಇದೆಲ್ಲ ಮಾಡ್ತಾ ಇರೋದು ಬರೀ ಒಂದೊತ್ತಿನ ಊಟದ ಸಲುವಾಗಿ ಗೌಡರ ಮನೆಯ ಜೀತದ ಭಾಗವಾಗಿದ್ದುಕೊಂಡು ಅವರು ನೀಡುವ ತುತ್ತು ಕೂಳಿಗಾಗಿ ಪಡುತ್ತಿರುವ ಈ ಶ್ರಮ ಅದರಲ್ಲೂ ಹಬ್ಬದ ವಿಶೇಷವಾದ ದಿನ ಏನಾದರೂ ಸಿಹಿ ತಿಂಡಿ ತಮಗೆ ದೊರಕಬಹುದೇನೋ ಎನ್ನುವ ಮಹದಾಸೆಯಿಂದ ಚಕ್ಕಡಿಯಿಂದ ಬಿದ್ದು ಮೈಯೆಲ್ಲ ಗಾಯವಾದರೂ ತಮ್ಮ ಕಾಯಕವನ್ನು ಬಿಡದವರು. ಹಬ್ಬದ ದಿನ ಅದೇನ ಅಂತಾರಲ್ಲ ಹಂಗಾಗಿ ಹೋಗತ್ ನಮ್ ಬಾಳೆವು ಬೇವ ಸಾಕೇನ್ ಕೇಳ ಬೇವ ಅಪ್ಪಗ ಹೊಟ್ಟೆ ಸಕ್ಕಂತ ಜಲ್ದಿ ಹೋಗನ್ ಸಾಕನ ಸಾಕ್ ಬಾ ಸಾಕ್ ಬಾ ಅದೊಂದು ವರಿ ವರ್ಷ ಕಳಿಸ್ಬಿಡ ಆತಿದ್ರಿ ಒತ್ಕೊಂಡೆ ಬಿಡಪ್ಪ ಸಾಕಂತ್ಯ ಬಂದು ನಿಂತ್ಕೊಂಬಿಟ್ರೆ ನೋಡು ಇವತ್ತ ನಿಮ್ ಗೌಡ ಶಾನಿಗೆ ಆರಾಮಿಲ್ಲ ಅಡಿಗೆ ಗಿಡಿಗೆ ಏನ್ ಮಾಡಿಲ್ಲ ಹೋಗ್ರಿ ನಾ ಹೇಳಿದ ಕೆಲಸ ಎಲ್ಲ ಮಾಡಿ ಬಂದಿರಲ್ಲ ಮಾಡಿ ಇರ್ಲಿ ಬಿಡ್ರಿ ಗೌಡ್ರ ಏನ್ ಸಲ ಕೊಟ್ಟಿಲ್ರಿ ನೀವು ಇದೊಂದ್ಸಲ ಕೊಡ್ಲಿಲ್ಲ ಅಂದ್ರ ಏನಾಗತ್ ಬಿಡ್ರಿ ಬರ್ರಿ ಹೋಗಂ ಬರ್ರಿ ದೊಡ್ಡ ಗೌಡ ಸನಿಗೆ ಆರಾಮಿಲ್ಲ ಅವ್ರ ಮನೇಲಿ ಹಬ್ಬ ಗಿಬ್ಬ ಏನ್ ಮಾಡಿಲ್ಲ ನಾಳೆ ನಮ್ಮ ಮನೆ ಕೆಲ್ಸದಾಳು ಕೆಲ್ಸಕ್ ಬರಲ್ಲ ನಾಳೆ ಒಂದ್ ಸ್ವಲ್ಪ ಜಲ್ದಿ ನಮ್ಮ ಮನೆಗ್ ಬಂದು ಕೆಲ್ಸ ಮಾಡಿ ಆಮೇಲೆ ದೊಡ್ಡ ಗೌಡ ಸನಿ ಮನೆಗ್ ಹೋಗ್ರಿ ಈಗ ಹೋಗ್ರಿ ಮನೆಗ್ ಹೋಗಿ ಊಟ ಮಾಡ್ರಿ ಬರ್ರಿ ಹೀಗೆ ಬೇರೆಯವರು ಕರೆದು ಊಟ ಕೊಡುತ್ತಿರುವುದು ಅದು ಅವರು ಹಸಿವಿನಿಂದ ನರಳುತ್ತಿದ್ದಾರೆ ಎನ್ನುವ ಕಾರಣಕ್ಕಲ್ಲ ಅದು ತಮ್ಮ ಸ್ವಾರ್ಥಕ್ಕೋಸ್ಕರ ಪಾಪ ಈರಪ್ಪ ಇದೆಲ್ಲವನ್ನೂ ಅರಿಯದವನು ಈರಪ್ಪನ ತಲೆಯಲ್ಲಿರುವುದು ಹಸಿವನ್ನು ನೀಗಿಸಿಕೊಳ್ಳುವುದು ಮಾತ್ರ ಇವತ್ತಾಗಿರೋ ಅನಾಹುತ ನೋಡಿದ್ನೆ ಅಂದ್ರ ನಾವ್ಯಾರು ಉಳಿಬಾರ್ದು ಇವತ್ತು ದೇವ್ರ ದಯ ಐತಿ ಉಳ್ಕಂದೇವು ಇದೇನ್ ನಮ್ಗೆ ಹೊಸದ ಇಂಥ ವ್ಯಸ ಆಗ್ಯವೇನ ಎಲ್ಲ ಬರೇ ನಮ್ ಜೀವನ ಇಷ್ಟ ಆಗಿವತ್ತು ಅವ್ರು ಇವ್ರು ಕೊಟ್ಟು ತಿನ್ಕಂತ ಆ ಗೋಡನ್ ಮನೆ ಕೆಲಸ ಮಾಡ್ಕಂತ ನಮಗಂತೂ ಏನು ಗೊತ್ತಿಲ್ಲ ಅಪರ್ಚನಾರು ಸ್ವಲ್ಪ ಶಾಲಿ ಕಲ್ಸನ್ ನಮ್ಮಂತ ದುಡ್ಕಂತ ಏನಾರಿಗೆ ಯಾವ ಶಾಲಿ ಅವೆಲ್ಲ ರೊಕ್ಕದ ಮಂದಿ ಬೇಸಿ ನಾವ್ ಹೆಂಗಾರ ಅವ್ರವ್ರ ಮನೆ ಕೆಲಸ ಮಾಡ್ಕೊಂಡ್ ದುಡ್ಕೊಂಡ್ ತಿಂತೀವಿ ನಮ್ಮಂಗ ಅವನು ಆಗದ್ ಬೇಡ ಹೋಗಿ ಒಂದ್ ಮಾತ ಮಾಸ್ತರನ್ ಕೇಳ್ಕೊಂಬ ಏನಂತಾರ ಆತ್ ಬಿಡು ನಾಳೆ ಹೋಗಿ ಮಾಸ್ತರ್ನ ಒಂದ್ ಮಾತ ಕೇಳ್ಕೊಂಬರ್ತೀನಿ ಏನ್ ಈರಪ್ಪ ಅವ್ರು ಬಂದಿದ್ದು ಅದರಿ ನಮ್ಮ ಹುಡುಗನ್ನ ಶಾಲೆ ಆಯ್ತು ಶಾಲೆ ಕಳಿಸು ದಿನಾನು ಮಡದಿ ಅಮರಮ್ಮನ ಮಾತು ಕೇಳಿದ ಈರಪ್ಪ ತಮ್ಮ ಊರಿನ ಶಾಲೆಗೆ ಹೋಗಿ ಶಿಕ್ಷಕರ ಬಳಿ ಮಾತಾಡಿ ಮಗ ಪರಶುರಾಮನಿಗೆ ಉತ್ತಮ ಶಿಕ್ಷಣ ಕೊಡಿಸುತ್ತಾನೆ ಹೀಗೆ ನೋಡು ನೋಡುತ್ತಿದ್ದಂತೆಯೇ ಮಕ್ಕಳು ಬೆಳೆದು ವಯಸ್ಸಿಗೆ ಬಂದು ನಿಲ್ಲುತ್ತಾರೆ ಅಲ್ಲ ಒಂದ್ ಮುಂಜಾನೆ ಯಾಕೆ ಹಿಂಗ್ ಕುತ್ಕೊಂಡಿ ಮನೆ ಬಾಕಲಿಗೆ ಮಗಳು ಮದುವೆ ವಯಸ್ಸಿಗೆ ಬಂದಾಳ ಒಂದ್ ಸ್ವಲ್ಪ ಚಿಂತೆ ಐತೆ ನಿನಗ ಬರೇ ಗೋಡ್ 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 ಅಂತ ಗೋಡನ್ ಮನೆ ಬಾಳೆ ಮಾಡಕ ಸಾಯಿ
ಪರಿಚಯ ಮಾನ್ಯ ಬಂದಾಗ ಒಂದ್ ಹುಡುಗಿನ ಇಷ್ಟಪಟ್ಟೀನಿ ಅಂತ ಹೇಳಕಟ್ಟಿದ್ದ. ಮದ್ವೆನೂ ಹಾಕೀನಿ ಅಂತ ಹೇಳ್ಯಾನ. ಚಲೋ ಕೆಲಸನೂ ತಗೊಂಡಾನ. ಗೌಡ್ರ ಹತ್ರ 100-200 ಇಸ್ಕಂದ್ ನಾವ್ ಶಾಲೆ ಕಲಿಸಿದ್ದಕ್ಕೂ ನಮ್ ಜನ್ಮ ಸಾರ್ಥಕ ಆತ. ಆದ್ರೆ ಇದನ್ನ ಗೌಡ ನಮ್ ಋಣದಾಗ ಅದೀರಿ, ನಮ್ ಋಣದಾಗ ಅದೀರಿ ಅಂತ ಹಂಗಸ್ತಿರ್ತಾನ ಅವಾಗ. ಮೊನ್ನೆ ಪಕ್ಕದೂರವರು ಜಾತ್ರೆ ಬಂದಾಗ ಆ ರೇಣುಕ ನೋಡ್ಕೊಂಡಿಗ್ಯಾರಂತೆ. ಹುಡುಗಗ ಆ ರೇಣುಕ ಇಷ್ಟ ಆಗ್ಯಾಳಂತೆ. ಆತ ಒಬ್ಬತ್ತದನಂತೆ. ಹೊಲ ಮನೇನು ಭಾಳ ಐತೆ ಅಂತೆ. ಮನ್ಸಿಗೆ ಬಂದೈತಿ ನೋಡಕ್ ಬರ್ತೀವಿ ಅಂತಂದ ಪಕ್ಕದ ಮನೆ ನಾಗಮ್ಮನ ಕೈಲ ಹೇಳಿ ಕಳ್ಸ್ಯಾರ. ಕೋಡ್ರ ತಕ್ಕ ಹೋಗಿ ಸ್ವಲ್ಪ ಏಟ್ರಿ ರೊಕ್ಕ ಇಸ್ಕಂಬ. ನೋಡೀರ ಈಗಾಗಲೇ ಕೊಟ್ಟಿದ್ದ ಸಾಕಷ್ಟು ಆಗೈತಿ. ಮತ್ತ ಸಾಲ ಕೊಡಕ್ ಆಗುದಿಲ್ಲ. ನಿನಗ ಹೊಳ್ ತೀರ್ಸಕ್ ಆಗುದಿಲ್ಲ. ಇನ್ನಷ್ಟು ವಿಚಾರ ಮಾಡ ಗೌಡ. ಸಣ್ಣವಿದ್ದಾಗ್ಲಿದ್ದ ನಿಮ್ಮ ಮನೆಗ ದುಡ್ದೀವಿ. ಮದುವೆಯಾಗಿಂದೆ ನನ್ನ ಹೆಂಡತಿ ನಾನು ನಿಮ್ಮ ಮನೆಗ ದುಡಿಯಕತ್ತೀವಿ. ನಮ್ಮ ಜೀವನ ಇರೋವರೆಗೂ ದುಡಿದು ನಿಮ್ಮ ಋಣ ತೀರಿಸ್ತೀನಿ. ಕೊಡ್ರಿ ಗೌಡ್ರ ಹಂಗೆ ಮಾಡ್ಬೇಕು. ಆಯ್ತು ಕೊಡೋಗ್ರಿ. ನಮ್ಮ ಋಣದಾಗ ಸಾಯ್ಬೇಕಂತ ಅವ್ರ ಹಣೆ ಬರೋದಾಗಿದ್ರೆ ನಾವೇನು ಮಾಡೋಕ್ಕಾಗ್ತೈತಿ? ಎಷ್ಟೈತೆ ಅಷ್ಟು ಕೊಡೋಗ್ರಿ. ಏ ಏನಿದು ಹಂಗ ಮುಂದೆ ಹೊಂಟಿಯಲ್ಲ. ಗೌಡ್ರು ಬರ್ತಾರೆ ಹಿಂದಕ್ಕೆ. ಸರಿ ಸರಿ ಹಿಂದಕ್ಕೆ ಹಂಗ ಬಂದ್ಬಿಡ್ತಾನೆ ಮುಂದಕ್ಕೆ. ಬಿಟ್ರ ಮನೆಗ ಹೋಗ್ಬಿಡ್ತೀನಿ ನೋಡ್ ನೀನು. ಗೌಡನ ಬಳಿಯ ಸಾಲ ಮುಗಿಯುವ ಲಕ್ಷಣಗಳೇನು? ಅದರಲ್ಲೂ ಮತ್ತೊಮ್ಮೆ ಮಕ್ಕಳ ಮದುವೆಗಾಗಿ ಮತ್ತೊಂದಿಷ್ಟು ಹಣವನ್ನು ಸಾಲವಾಗಿ ಪಡೆದುಕೊಂಡ ಈರಪ್ಪನಿಗೆ ಇದು ತೀವ್ರ ಸಂಕಟ ತರುವ ಸಂಗತಿ ಎನಿಸಿದರೆ ಗೌಡ ಗೌಡ್ತಿಗೆ ಆದ ಸಂತಸ ಅಷ್ಟಿಷ್ಟಲ್ಲ. ಆಕಲಿ ಹುಡ್ರಿಗೆ ಅರೆದ ಹುಡ್ರಿ ತಿಂತಾವು. ಹೀಗೆ ಸಾಲದ ಹಣದಲ್ಲಿ ಮಕ್ಕಳ ಮದುವೆಯನ್ನು ಸರಳವಾಗಿ ಮಾಡಿದ ಈರಪ್ಪ ಮದುವೆಯಾದ ಬಳಿಕ ಮಕ್ಕಳು ಅಳಿಯ ಮತ್ತು ಸೊಸೆಯರೊಟ್ಟಿಗೆ ಸಂಭ್ರಮಿಸಿದ ಅಮರಮ್ಮ ಇವರೆಲ್ಲರನ್ನೂ ಸಿಟಿಗೆ ಬೀಳ್ಕೊಡಲು ರೆಡಿಯಾಗುತ್ತಾರೆ. ಅಪ್ಪ ಅಮ್ಮ ನಮ್ಮ ಜೊತೆ ಬಂದ್ಬಿಡ್ರಿ ಸಿಟಿಗೆ. ಇಲ್ಲೇ ಎಷ್ಟು ದಿನ ಅಂತ ಇರ್ತೀರಿ? ಆ ಪೇಟೆಗೆ ಬಂದು ಮಾಡಂತದಾರ ಏನೈತಪ್ಪ? ನೀವು ಹೋಗ್ರಿ, ನಾವಿಲ್ಲೇ ಗೌಡ್ರ ಮನೆ ಕೆಲಸ ಮಾಡ್ಕೊಂತ ಇರ್ತೀವಿ. ಗೌಡ್ರದ್ದು ಏನು ಕೊಡೋ ಕೊಡ್ತೀವಪ್ಪ, ನಮ್ಮ ಜೊತೆ ಬಂದ್ಬಿಡ್ರಿ ಸುಮ್ಮನೆ. ಹಂಗಲ್ಲ ಅನ್ಬಾರ್ದಪ್ಪ, ನಾವು ಇವತ್ತಿಷ್ಟು ಚಲೋ ಅದೀವಿ ಅಂದ್ರೆ ಆ ಗೌಡ್ರ ಕಾರಣ. ದೊಡ್ಡವ್ರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದಪ್ಪ. ನೀವು ಹೋಗಿ ಬರ್ರಿ, ನಾ ಸಾಯಾ ಮಠ ಇದ್ದು ನಾವಿಬ್ರು ಗಂಡೆ ಅಂಟಿ ಕೂಡಿ ಆ ಗೌಡ್ರ ಏನ ತೀರಿಸ್ತೀವಿ. ನಮ್ಮ ಬಗ್ಗೆ ನೀವೇನು ಚಿಂತೆ ಮಾಡಬೇಡ. ನೀವು ಬೇಸಿದ್ರೆ ನಾವು ಬೇಸಿದ್ದಂಗೆ. ಅಪ್ಪ ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಿಲ್ಲಲ್ಲಪ್ಪ, ನಮ್ಮ ಜೊತೆಗೆ ಸುಮ್ಮನೆ ಬಂದ್ಬಿಡಿ. ಇದೆಲ್ಲ ಅರ್ಥ ಆಗಲ್ಲವ. ನೀವು ಹೋಗ್ರಿ, ನಾವು ಆ ಗೌಡ್ರ ಏನ ತೀರಿಸೋವರೆಗೆ ಬರೋಕ್ಕಾಗಲ್ಲವ. ದುಡ್ಕಂದು ಆ ಗೌಡ್ರ ಎಣ್ಣೆ ತೀರ್ಸ್ತೀವಿ. ನೀವು ಹೋಗ್ರಿ, ಚೆಂದಾಗಿದ್ದರೆ ಸಾಕು ನಾನು. ಆಯ್ತು, ನಿಮ್ಗೆ ಎಲ್ಲಿ ಇಷ್ಟ ಅನ್ಸುತ್ತೋ ಅಲ್ಲಿರಿ. ಸರಿಯಪ್ಪ ನಿಮ್ ಇಷ್ಟ, ನಾವಿನ್ ಹೋಗ್ ಬರ್ತೀವಿ. ನಾವಿನ್ ಬರ್ತೀವಮ್ಮ, ಬರ್ತೀವಪ್ಪ, ಆರಾಮಾಗಿರಿ. ಅತ್ತೆ ಮಾವ ನಾವಿನ್ ಹೋಗ್ ಬರ್ತೀವಿ. ಆಯ್ತು, ದೇವ್ರ ಒಳ್ಳೇದು. ಆಯ್ತು ಹೋಗ್ ಬರ್ರಿಯಪ್ಪ, ಹುಷಾರಾಗಿ ಹೋಗ್ರಿ. ಆರಾಮಾಗಿ ಹೋಗಿ ಬರ್ರಿಯಪ್ಪ. ಮಕ್ಕಳು ದೂರದ ಊರಿಗೆ ಕರೆದರೂ ಹೋಗದ ಅಮರಮ್ಮ ಈರಪ್ಪ ಕೊನೆಯವರೆಗೂ ಗೌಡರ ಋಣ ತೀರಿಸುವುದಾಗಿ ಅಲ್ಲಿಯೇ ಉಳಿಯುವ ಸಂಕಲ್ಪ ಮಾಡುತ್ತಾರೆ. ಬಾಬಾ ಬುತ್ತಿ ಕಟ್ಟ ಬಾ, ಹೊಲಕ್ಕೆ ಹೋಗಕ್ಕೆ ಗೊತ್ತಾಗುತ್ತಾ.